ಅನ್ಸುತ್ತೆ ಅನ್ನೋದೇನೋ, ಅವಳು ಇನ್ನೂ ಮನೆಗೆ ಬಂದಿಲ್ಲ ಅಲ್ಲ, ರಾತ್ರಿ ಎಲ್ಲ ನಿದ್ದೆಗೆಟ್ಟು ಮನೆಯಿಂದ ಹೊರಗೋಗಿರೋ ಅವಳಿಗೋಸ್ಕರ ನೀವಿಬ್ಬರು ಈ ಕಾಯ್ತಾ ಕೂತಿದ್ದೀರಲ್ಲ, ನಿಮ್ಗೆ ಸ್ವಲ್ಪನಾದರೂ ಬುದ್ಧಿ ಇದೆಯಾ? ಅಮ್ಮ ಏನು ಅಂತ ಮಾತಾಡ್ತೀಯಮ್ಮ, ಮನೆ ಬಿಟ್ಟು ಹೋಗಿರೋದು ಮಗಳು, ಮಗಳು ಮನೆಗೆ ಬರದೇ ಇದ್ರೆ ಅಪ್ಪ ಅಮ್ಮಂಗೆ ಟೆನ್ಷನ್ ಆಗಲ್ವಾ ಹೇಳು? ಅದೇನು ಮಗಳು, ಅದೇನು ಅಪ್ಪ ಅಮ್ಮನೋ, ನಾ ಬೇರೆ ಕಾಣೆ ಕಣೋ. ಅವಳು ಹೇಳ್ದೆ ಕೇಳ್ದೆ ಮನೆಯಿಂದ ಆಚೆ ಹೋಗ್ತಾಳೆ, ಅವಳಿಗೆ ಮನ್ಸು ಬಂದಾಗ ಮನೆಗೆ ಬರ್ತಾಳೆ. ನೀವಿಬ್ರು ಅವಳು ಎಲ್ಲಿಗೆ ಹೋಗ್ತಾಳೆ, ಏನು ಮಾಡ್ತಾಳೆ ಅಂತ ಒಂದು ಪ್ರಶ್ನೆ ಮಾಡಲ್ಲ. ಅವಳು ಎಲ್ಲಿಗೆ ಹೋಗ್ತೀನಿ ಅಂದ್ರು ಒಳ್ಳೆ ಕೋಲೆ ಬಸ್ಸು ಒಂಥರ ತಲೆ ಆಡ್ಸೋದು ಬಿಟ್ಟರೆ ನಿಮ್ಮಿಬ್ರಿಗೂ ಬೇರೆ ಏನೂ ಗೊತ್ತಿಲ್ಲ. ಅಲ್ಲಮ್ಮ, ಇವಾಗ ಹೀಗೆ ಮಾತಾಡ್ತಿದ್ಯಲ್ಲ, ನೀನು ಅವಳ ಜೊತೆನೇ ಹೋಗ್ತೀನಿ ಅಂತ ಹೋದವಳು ಯಾಕೆ ವಾಪಸ್ ಬಂದೆ ಹೇಳು? ಅವಳ ಜೊತೆನೇ ನೀನು ಹೋಗಿದ್ದಿದ್ರೆ ಅವಳು ಎಲ್ಲಿ ಹೋಗ್ತಾಳೆ, ಏನು ಮಾಡ್ತಾಳೆ ಎಲ್ಲ ಗೊತ್ತಿರ್ತಿತ್ತು. ರಾತ್ರಿ ತಡ ಆಗಿದ್ರೆ ನೀನೇ ಅವಳ ಜೊತೆ ಇದ್ದು ಕರ್ಕೊಂಡು ಬರ್ಬೋದಾಗಿತ್ತು. ಅದಿರಲಿ, ಅವಳ ಜೊತೆನೇ ಹೋಗ್ತೀನಿ ಅಂತ ಹೋದವಳು ನೀನು ವಾಪಸ್ ಬರುವಂಥದ್ದು ಏನಿತ್ತು? ಅದು ಅವಳು ನಾನೊಬ್ಬಳೇ ಹೋಗ್ತೀನಿ ಅಂದ್ಲು ಕಣ, ಅದಕ್ಕೆ ನಾನು ಬಂದ್ಬಿಟ್ಟೆ. ಸರೋಜ, ರಾತ್ರಿ ನಾವು ಮಲಗಿದ್ದಾಗ ಅಮೃತ ಏನಾದರೂ ಬಂದು ರೂಮಲ್ಲಿ ಮಲ್ಕೊಂಡಿದ್ದಾಳ? ನಾನು ನೋಡ್ಕೊಂಡು ಬರ್ತೀನಿ ರೀ. ಇರ್ರಿ, ನಾನು ಬರ್ತೀನಿ. ಬಾ. ಏನಾಗಿದೆ ಅಂತ ಹೇಳಿ ಶಾಸ್ತ್ರಿಗಳೇ. ನಿಮ್ಮ ಮೊಮ್ಮಗ ಬೀಸದೊಳ್ಳೆಯಿಂದ ತಪ್ಪಿಸ್ಕೊಂಡಿದ್ದಾನೆ, ಆದರೆ ಅವನಿಗೆ ಅಪಾಯ ಇಲ್ಲ ಅಂತಲ್ಲ. ನೀವು ಮಾಡ್ತಾ ಇರೋ ಪೂಜೆಯಿಂದ, ದೈವ ಅನುಗ್ರಹ ಅವನ ಮೇಲೆ ಇರೋದ್ರಿಂದ ಈಗ ಬಂದಿರೋ ಕಂಟಕದಿಂದ ಅವನು ಪಾರಾಗಿದ್ದಾನೆ. ಅವನಿಗೆ ಒಳ್ಳೇದಾಗಲಿ ಅಂತ ನೀವು ಪೂಜೆ ಮಾಡ್ತಾ ಇದ್ದೀರಲ್ಲ, ಆ ದೈವಬಲನೇ ಅವನು ಕಾಪಾಡಿದ್ದು. ಇಲ್ಲದೆ ಹೋಗಿದ್ರೆ ಇಷ್ಟೊತ್ತಿಗೆ ನಿಮ್ಮ ಅರ್ಜುನ್ ಯಾಕೆ ಮಾತನ್ನ ಅರ್ಧಕ್ಕೆ ನಿಲ್ಲಿಸ್ಬಿಟ್ರಿ? ಅವತ್ತು ನೀವು ಅರ್ಜುನ್ ಜಾತಕ ನೋಡಿ, ಸರ್ಪ ದೋಷ ಇದೆ, ಪ್ರಾಣ ಕಂಟಕ ಇದೆ ಅಂತ ಹೇಳಿದಾಗಿಂದ ನಾನು ನನ್ನ ಜೀವನ ಕೈಯಲ್ಲಿಟ್ಕೊಂಡು ಬದುಕ್ತಾ ಇದ್ದೀನಿ. ಅರ್ಜುನ್ನ ಮನೆ ಮಾಣಿಕ್ಯ, ಅವನಿಗೆ ಯಾವ ಕ್ಷಣದಲ್ಲೇ ಏನಾಗುತ್ತೋ ಅನ್ನೋ ಆತಂಕ ನನಗೆ ನಮ್ಮ ಮನೆಯವ್ರಿಗೆ ಕಾಡ್ತಾ ಇದೆ. ಯಾವುದೇ ಕಾರಣಕ್ಕೂ ಅರ್ಜುನನಿಗೆ ನಿಶ್ಚಿತಾರ್ಥದ ಬಗ್ಗೆ ಗೊತ್ತಾಗಬಾರ್ದು, ಹೇಳಬಾರ್ದು ಅಂತ. ಸರಿ ಅತ್ತಮ್ಮ. ನಾನೇ ನಿಮಗೆ ತೋರಿಸ್ತೀನಿ, ಅದಕ್ಕೆ ನೀನು ಸಿದ್ಧನಿದ್ಯ ಹೇಳಿ ಬಾಬಾ. ನಾಗಿಣಿನ ಕೊಂದು ನಾಗಮಣಿನ ಪಡ್ಕೊಳ್ಳೋದಕ್ಕೆ ನಾನು ಏನು ಬೇಕಿದ್ರು ಮಾಡ್ತೀನಿ. ನನಗೆ ಮುಖ್ಯವಾಗಿ ಬೇಕಾಗಿರೋದು ಆ ನಾಗಿಣಿ ಸಾವು, ಅದರ ಜೊತೆಗೆ ಬೇಕಾದನ್ನ ಕರುಣಿಸೋ ಆ ನಾಗಮಣಿ. ರುದ್ರ, ನಾಗಮಣಿ ಆಸೆಯಲ್ಲಿ ಮಾತ್ರ ಇದ್ದೀಯ ನೀನು, ಬರೀ ಆಸೆ ಇದ್ದ ಮಾತ್ರಕ್ಕೆ ಸಿದ್ಧಿನ ಪಡ್ಕೊಳ್ಳೋದಿಕ್ಕಾಗದಿಲ್ಲ. ಯಾವುದೇ ಕಾರ್ಯ ಆದರೂ ಮಾಡೇ ಮಾಡ್ತೀನಿ ಅನ್ನೋ ಛಲ ಇರಬೇಕು. ಛಲ ಇಲ್ಲ ಅಂದ್ರೆ ಯಾವ ಕಾರ್ಯಗಳು ಆಗಲ್ಲ.
ಅಪ್ಪ ನಂಬಿಕೆ ಬೇಡ ಬಾಬಾ. ಅದೆಂತ ಕಷ್ಟದ್ದೇ ಆದರೂ ನೀವು ಹೇಳಿದ್ದನ್ನು ನಾನು ಸಿದ್ಧಿಸ್ಕೊಂಡೇ ಸಿದ್ಧಿಸ್ಕೊಳ್ತೀನಿ. ಹೇಳಿ ಬಾಬಾ, ನಾನೇನು ಮಾಡಬೇಕು ಅಂತ? ಸರಿ, ಹಾಗಾದರೆ ನಾನು ಹೇಳೋದನ್ನ ಗಮನ ಇಟ್ಟು ಕೇಳೋರ ಹತ್ರ, ನಾಳೆ ಕಕ್ರಸ ಸೂರ್ಯಗ್ರಹಣ ಇದೆ, ಮಂತ್ರನ ಕಲಿಯೋದಕ್ಕೆ ಅದು ಪ್ರಶಸ್ತವಾದ ಸಮಯ. ಆ ಸಮಯದಲ್ಲಿ ನಾನು ನಿಮಗೆ ಸರ್ಪ ಸಂಹಾರ ಸಿದ್ಧಿನ ಹೇಳ್ಕೊಡ್ತೀನಿ. ಅದನ್ನು ನೀನು ಕಲಿತ ಮೇಲೆ ಆಗ ನಿನಗೆ ನಾಗಿನ ಜೊತೆ ಹೋರಾಡೋದಕ್ಕೆ ಹೆಚ್ಚಿನ ಶಕ್ತಿ ಬರುತ್ತೆ. ಪುತ್ರ, ನೀನು ಸರ್ಪ ಸಂಹಾರ ಸಿದ್ಧಿನ ಪಡ್ಕೊಂಡಿದ್ದೆ, ಆದರೆ ಅಲ್ಕಿತ್ತ ಹಾವಿನಷ್ಟು ಸುಲಭವಾಗಿ ಆ ನಾಗಿನ ಹಿಡಿದಾಕ್ಬಹುದು. ರುದ್ರ, ನಾಳೆನೇ ನಿನಗೆ ದೀಕ್ಷೆ ಕೊಟ್ಟು ಆ ಮಂತ್ರನ ನಾನು ನಿನಗೆ ಹೇಳ್ಕೊಡ್ತೀನಿ. ಹೇಳ್ಕೊಡಿ ಬಾಬಾ, ಆ ನಾಗಿಣಿ ನನ್ನಿಂದ ನಾಶ ಆಗ್ತಾಳೆ ಅನ್ನೋದಾದ್ರೆ ನಾನು ಏನ್ ಬೇಕಿದ್ರು ಮಾಡಕ್ ಸಿದ್ಧ ಇದ್ದೀನಿ ಬಾಬಾ. ಹೇಳ್ಕೊಡ್ತೀನಿ, ಆದ್ರೆ ಅದನ್ನ ಬೆಂಕಿ ಮಧ್ಯದಲ್ಲಿ ಕೂತ್ಕೊಂಡು ನೀರಲ್ಲಿ ಒಂಟಿ ಕಾಲಲ್ಲಿ ನಿಂತ್ಕೊಂಡು ನಾನು ಹೇಳ್ಕೊಡೋ ಮಂತ್ರನ ಜಪ ಮಾಡಬೇಕು. ಅದು ಬಹಳ ತುಂಬ ಕಷ್ಟ, ಅದು ನಿನ್ನಿಂದ ಸಾಧ್ಯನಾ? ನಾನು ಸಿದ್ಧ ಬಾಬಾ, ನೀವು ಹೇಳ್ದಾಗೆ ಎಲ್ಲ ರೀತಿಲೂ ಜಪ ಮಾಡೋದಕ್ಕೆ ತಯಾರಿದ್ದೀನಿ ಬಾಬಾ. ಸರಿ, ಹಾಗಿದ್ರೆ ಇವತ್ತೇ ನಾನು ನಿಮಗೆ ಸರ್ಪ ಸಂಹಾರ ಮಂತ್ರನ ಹೇಳ್ಕೊಡ್ತೀನಿ. ನೀನು ಎಷ್ಟು ಬೇಗ ಮಂತ್ರನ ಜಪಿಸಿ ಶಕ್ತಿವಂತನಾಗ್ತೀಯೋ ಅಷ್ಟು ಬೇಗ ನೀನು ಆ ನಾಗಿನ ಸಂಹಾರ ಮಾಡ್ಬೋದು. ರುದ್ರ, ನಾನು ಹೇಳೋದನ್ನ ಗಮನ ಇಟ್ಟು ಕೇಳೋ ರುದ್ರ, ನೀನು ಜಪ ಮಾಡಬೇಕಾದ್ರೆ ಸ್ವಲ್ಪ ಮೈಲ್ಗೆ ಆಗಲಿ ಅಥವಾ ನಿನ್ನ ಧ್ಯಾನನ ಇನ್ನೊಂದು ಕಡೆ ಹರಿಬಿಡೋದಾಗ್ಲಿ ಮಾಡಿದ್ರೆ ಘೋರ ಶಿಕ್ಷೆನ ಅನುಭವಿಸ್ತೀಯ. ಅದ್ರ ಬಗ್ಗೆ ಚಿಂತೆ ಬೇಡ ಬಾಬಾ, ನೀವು ತೋರಿಸಿದ ದಾರಿಲಿ ನಾನು ನಡೀತೀನಿ. ಜಪ ಮಾಡುವಾಗ ಯಾವುದೇ ರೀತಿಯಲ್ಲಿ ಮೈಲಿಗೆ ಆಗಲಿ ಮನಸ್ಸನ್ನು ಬೇರೆ ಕಡೆ ಹರಿಬಿಡೋದಾಗಲಿ ಮಾಡಲ್ಲ. ಏಕಾಗ್ರತೆಯಲ್ಲಿ ಜಪ ಮಾಡಿ ಶಕ್ತಿ ಪಡ್ಕೋತೀನಿ ಬಾಬಾ. ನಿನ್ನ ಈ ಆಸಕ್ತಿನೇ ಆ ನಾಗಿಣಿನ ಕೊಲ್ಲೋದಕ್ಕೆ ದಾರಿ ಮಾಡಿಕೊಡುತ್ತೆ. ಚಿಂತೆ ಬೇಡ ರುದ್ರ, ನೀನು ಶಕ್ತಿನ ಪಡ್ಕೊಂಡಿದ ಮೇಲೆ ನಾವಿಬ್ಬರು ಸೇರಿಕೊಂಡು ಆ ನಾಗಿನ ಆದಷ್ಟು ಬೇಗ ಹುಡುಕಿ ಸಾಯಿಸೋಣ. ಹೇ ನಾಗಿಣಿ, ನನ್ನನ್ನು ಎಚ್ಚರಿಸೋದಕ್ಕೆ ನೀನು ನನ್ನ ಮನೆಗೆ ಬಂದು ನನ್ನ ಸ್ನೇಹಿತನೇ ಕೊಂದೆ ಅಲ್ಲ? ಇನ್ನು ನಿನ್ನನ್ನು ಸುಮ್ಮನೆ ಬಿಡಲ್ಲ. ನೀನು ನನಗೆ ಹೇಗೆ ಎಚ್ಚರಿಕೆ ಕೊಟ್ಟ, ನಾನು ನಿನಗಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇನ್ನು ಎರಡು ಮೂರು ದಿನದಲ್ಲಿ ನಿನ್ನನ್ನು ನನ್ನ ಕಾಲು ಕೆಳಗೆ ಹಾಕೊಂಡು ಕ್ರಿಮಿಕೀಟಗಳನ್ನ ಹೊಸಕಾಗ್ತಾ ಹಾಗೆ ಹೊಸಕಾಗ್ತೆ ಹೋದ್ರೆ ನನ್ನ ಹೆಸರು ಅಲ್ಲೇ ಅಲ್ಲ. ಅಯ್ಯೋ, ಇದೇನಪ್ಪ, ನಮ್ಮ ಮಾವ ಬಂದ ತಕ್ಷಣ ಕೆಲಸ ಹಚ್ಚ ಆಗಿದೆ. ಛೇ, ಬಂದ ತಕ್ಷಣ ಅಮೃತ ಅವ್ರ ಮುಖ ನೋಡಿ ದಿನ ಪೂರ್ತಿ ಅವ್ರ ಜೊತೆ ಸುತ್ತೋ ಯೋಗ ಬರ್ತಿತ್ತು. ಈಗ ಇವ್ರ ಫೈಲ್ ನೋಡ್ತಾ ಇರೋದು ನೋಡಿದ್ರೆ ನನ್ನನ್ನು ಇವತ್ತು ಆಫೀಸ್ ಕರ್ಕೊಂಡು ಹೋಗದೆ ಬಿಡಲ್ಲ ಅಂತ ಅನ್ಸುತ್ತೆ. ದೇವ್ರೆ, ನೀನೇ ಹೇಗಾದರೂ ಅಮೃತ ಅವ್ರ ಜೊತೆ ಇರೋ ಹಾಗೇನಾದರೂ ಮಾಡು. ನೀನು ಹಾಗೇನಾದರೂ ಮಾಡಿದ್ರೆ ನಿನಗೆ ಲಂಚದ ರೂಪದಲ್ಲಿ ತುಪ್ಪದ ಅಭಿಷೇಕನೋ ಇಲ್ಲ ಮಹಾಮಂಗಳಾರತಿನೋ ಇಲ್ಲ ಇನ್ನೇನೋ ಒಂದು ನಿನಗೆ ಇಷ್ಟ ಆಗೋ ಸೇವೆ ಮಾಡ್ತೀನಿ. ಅರೆ ಅರ್ಜುನ್, ಅಲ್ಲಕ್ಕೆ ನಿಂತ್ಕೊಂಡಿದ್ದೀರಾ? ನನ್ನ ಹೆಂಡತಿ ರೂಮಲ್ಲಿ ಇದ್ದಾರೆ. ಹೇಗಿದ್ದಾರೆ ನನ್ನ ಹೆಂಡತಿ ನೋಡ್ರಿ. ಹೆಂಡತಿ, ನಿಮ್ಗೋಸ್ಕರ ಏನೇನೆಲ್ಲ ಡ್ರಾಮಾ ಮಾಡಬೇಕು? ಈಗ ನಾನು ಹೇಳೋದನ್ನ ನಿನಗೆ ಶಾಕ್ ಅನಿಸ್ಬೋದು, ಸರಿಯಾಗಿ ಕೇಳಿಸ್ಕೊ. ಇದನ್ನ ಬಿಟ್ಟು ನಮಗೆ ಬೇರೆ ದಾರಿ ಇಲ್ಲ. ಈಗ ನನ್ನ ಅರ್ಜುನ್ ಮದುವೆ ಸಾಧ್ಯ ಇಲ್ಲ ಅಂತ ಹೇಳ್ತಾರಾ? ನೀವ್ ಹೇಳಿದ ಸರ್ಪ ಸಂಹಾರ ಸಿದ್ಧಿಯನ್ನ ಎಷ್ಟು ದಿನ ಎಷ್ಟು ತಿಂಗಳು ಎಷ್ಟು ವರ್ಷ ಬೇಕಾದ್ರೂ ಜಪ ಮಾಡಿ ಸರ್ಪ ಸಂಸ್ಕಾರ ಸಿದ್ಧಿಯನ್ನ ಪಡ್ಕೋತೀನಿ. ಮಾಡಲೇಬೇಕು.